ರಚಿಸಿದ ಭಗವದ್ಗೀತಾ ಸಾರ. ಕೇಳಯ್ಯ ಎನ ಮಾತು ಪಾರ್ಥನೇ ಗೀತದರ್ಥವ. ಕುರುಕ್ಷೇತ್ರದಿ ಎನ್ನವರು ಪಾಂಡವರು ಬೇಡೋ ಸಂಜಯ ಏನು ಮಾಡುವರಯ್ಯ ಕೂಡಿ. ಕೇಳಯ್ಯ ರಸನೇ ನೋಡು ಪಾಂಡವರ ಸೇನಾ ಮಾತನಾಡಿದ ನಿನ್ನ ಸುಖ ದ್ರೋಣಗಿಂತು. ಕೇಳಿತ ಪಾರ್ಥನು ಕುರುದಂಡ ರಣದಲ್ಲಿ ಚಂಡ ಗಾಂಡೀವ ಕರದಂಡ ಅಚ್ಯುತ ಪಿಡಿರ ಕನ್ನಡಿ ಮುಂದ ಬಹುತರದಿಂದ ನೋಡುವೆ ನೇತ್ರದಿಂದ ಗುರು ಹಿರಿಯರ ಕೂಡ ಯಾಕೆಂದ ಯುದ್ಧ ಸಾಕೆಂದ ಭಿಕ್ಷಾವೇ ಸುಖವೆಂದ ಕುಂತಿ ಸುತಗಿ ಮಾತು ಉಚಿತಲ್ಲ ನೀನಾಗಿದು ಸಲ್ಲ ಪಿಡಿ ಗಾಂಡೀವ ಬಿಲ್ಲ. ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಬಾಲ್ಯ ಯೌವನ ಮುಪ್ಪುತನ ದೇಹದಲ್ಲಿ ಇಂಥ ದೇಹಕ್ಕೆ ಮೋಹ ಮತ್ಯಾತಕ್ಕಿಲ್ಲಿ. ಕಾಯ್ದು ಕೊಲ್ಲುವ ನಾನಿರತಿರಲು ಇಲ್ಲಿ ಬಿಲ್ಲು ಪಿಡಿದು ನೀ ಕೀರ್ತಿ ಪಡೆ ಲೋಕದಲ್ಲಿ. ಶಸ್ತ್ರದಂಜಿಕೆ ಇಲ್ಲ ಜೀವಕ್ಕ ಈ ದೇಹಕ್ಕೆ ಪಾವಕನ ದಾಹಕ್ಕ ಉದುಕಗಳಿಂದ ವೇದನೆ ಯಾಕೆ ಈ ಜೀವಕ್ಕೆ. ಮಾರುತನ ಶೋಷಕ್ಕೆ ನಿತ್ಯ ಅಭ್ಯೋದತ ಜೀವನ ಸನಾತನ. ವಸ್ತ್ರಧಾಂಗ ಈತನವು ಆದವು ಹೋದವು ನಿನಗಯ್ಯ ನನಗಿಲ್ಲಯ್ಯ ಅದು ನಾ ಬಲ್ಲೆನಯ್ಯ. ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಜ್ಞಾನ ದೊಡ್ಡದು ಕರ್ಮ ಬಂಧನವ ಬಿಟ್ಟು ಕರ್ಮ ಬಿಟ್ಟರೆ ಪ್ರತಿವಾಯುವೆಷ್ಟು. ಫಲ ಬಿಟ್ಟು ನೀ ಮಾಡು ಸತ್ಕರ್ಮಗಳ ಸಮಾದೇಹಕ್ಕೆ ಫಲಕರ್ಮ ಕಾರಣವಲ್ಲ. ಕರ್ಮದಲ್ಲೇ ನೀನ ಗಧಿಕಾರ ಫಲ ತಾದೂರ. ಧನಂಜಯಗೋಸ್ಕರ ಜ್ಞಾನ ದೊಡ್ಡದು ಕರ್ಮ ದೂರಯ್ಯ ಇತ್ತ ಬಾರಯ್ಯ. ಮತ್ತೆ ವೈರಿದಾರಯ್ಯ ಲೋಷ್ಟ ಕಾಂಚನ ನೋಡು ಸಮ ಮಾಡಿ ಆಸನ ಹೂಡಿ. ನಾಸಿಕ ತುದಿ ನೋಡು ಧ್ಯಾನ ಮಾಡು ಹರಿಯಲ್ಲಿಯ ಅವನಲ್ಲಿಯ. ಯೋಗ ಸನ್ನಿಹಿತವನೇ ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಜ್ಞಾನ ದೊಡ್ಡದು ಕರ್ಮದಲ್ಯಾಕೆಯನ್ನ ಕರ್ಮ ಬಿಟ್ಟ ಕರ್ಮ ಬುದ್ಧಿ ಮೋಹಿಸಿ ಕೃಷ್ಣ ಕೇಳಯ್ಯ ಭಿನ್ನ. ಕರ್ಮವಿಲ್ಲದೆ ಮೋಕ್ಷ ಉಂಟೆ ಇನ್ನ ಕರ್ಮ ಮೋಕ್ಷದ ಬುದ್ಧಿಗೆ ಬೀಜವಲ್ಲೆ. ಯುದ್ಧ ಕರ್ಮ ಮಾಡು ಪಾಂಡವ ರಣ ತಾಂಡವ. ವೈರಿ ಷಂಡನೆಂಬುವ ಜನರೆಲ್ಲ ಮಾಡ್ಪಾರು ನೀನು ನೋಡಿ ಮಾತನ್ನ ನೋಡಿ. ನೋಡಿದರ ನೀ ಬೇಡಿ ಎನಗಕ್ಕೆ ಬೇಡಯ್ಯ ಜನಕರ್ಮ ಕ್ಷತ್ರಿಯರ ಧರ್ಮ. ನಷ್ಟವಾಗೋದು ಧರ್ಮ ಅರ್ಪಿಸು ಎನ್ನಲ್ಲಿ ಸರ್ವವು ಬಿಟ್ಟು ಗರ್ವವು ತಿಳಿ ಎನ್ನೋಳು ಸರ್ವವು. ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಯೋಗ ಸನ್ಯಾಸಿ ಎರಡು ಮುಕ್ತಿಗೆ ದಡವು ಭೋಗ ವರ್ಜಿತ ಕೇಳ ಸನ್ಯಾಸಿ ಇರವು. ಹಾಗೆ ಪದ್ಮಕ್ಕೆ ವಾರ್ಯ ಲೇಪವಿಲ್ಲ ಹಾಗೆ ಭಕ್ತಿಗೆ ಸಂಸ್ಕೃತಿ ಇಲ್ಲ. ಅಜನಲ್ಲಿ ದ್ವಿಜನಲ್ಲಿ ಗಜದಲ್ಲಿ ಸಮ ನಾನಿಲ್ಲಿ ಭಜಿ ಪರ ಮನದಲ್ಲಿ ಮನಸ್ಸು ಯಾರ ಜೀವಕ್ಕೆ ಬಂದು ಇತ್ತ ಬಾರೆಂದು. ಮತ್ತೆ ವೈರಿ ಯಾರೆಂದು ಲೋಷ್ಟ ಕಾಂಚನ ನೋಡು ಸಮ ಮಾಡಿ ಆಸನ ಹೂಡಿ. ನಾಸಿಕ ತುದಿ ನೋಡಿ ಧ್ಯಾನ ಮಾಡು ಹರಿಯಲ್ಲಿಹ ಅವನಲ್ಲಿಹ. ಯೋಗ ಸನ್ನಿಹಿತವನ್ನೇ ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಯಾರ ಭಕ್ತಿಯು ಎನ್ನ ಪಾದಾಬ್ಜದಲ್ಲಿ ಘೋರ ಸಂಸಾರ ಯಾತನೆವರಿಗಿಲ್ಲ. ಶರೀರವೇ ಕ್ಷೇತ್ರವೆಂತೆಂದು ತಿಳಿಯೋ ಮರೆಯದೆ ಕ್ಷೇತ್ರದ ಯಜ್ಞನೆಂದೆನ್ನ ತಿಳಿಯೋ. ಶರೀರದೊಳಗಿದ್ದ ಪಾಪಿಲ್ಲ ದುಃಖ ಲೇಪಿಲ್ಲ. ಆಕಾಶವು ಎಲ್ಲ ಯಾತರಿಂದೊಟ್ಟಿತು ಈ ಗುಣ ಮೂರು ಸದ್ಗುಣ. ಕೇಳಯ್ಯ ಫಲ್ಗುಣ ಸುಖ ದುಃಖ ಸಮ ಮಾಡಿ ನೋಡು ನೀ ಈಡಾಡು ನೀ. ಬ್ರಹ್ಮನ ನೋಡು ನೀ ಸೂರ್ಯಚಂದ್ರ ತೇಜ ನನದಯ್ಯ ಗೂಢಕೇಶಯ್ಯ. ಅನ್ನ ಪಚನ ನನದಯ್ಯ ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ನಾನೇ ಉತ್ತಮ ಮನಸ್ಸು ಎನ್ನಲ್ಲಿ ಮಾಡು ಜ್ಞಾನ ಅಜ್ಞಾನ ಬೇಡವೆ ತಿಳಿದು ನೋಡು. ಜ್ಞಾನ ದುರ್ಲಭ ಅವರ ಭಕ್ತಿಗಳಂತೆ ನಾನು ಕೊಡುವೆನು ಫಲವು ಮನಸ್ಸು ಬಂದಂತೆ. ಸ್ಮರಣೆ ಮಾಡುತ್ತ ದೇಹ ಬಿಡುವರು ನನ್ನ ಪಡೆವರು ಬಲು ಭಕ್ತಿ ಮಾಡುವರು ಅನಂತ ಚೇತನ ಸುಳಿವನು ಹರಿ ಸುಲಭನು. ಮತ್ತೆ ಜನನವಿಲ್ಲವಗ ಎನ್ನ ಭಕ್ತರಿಗಿಲ್ಲ ನಾಶವು ಸ್ವರ್ಗದಾಶವು ಬಿಟ್ಟು ಚರಣ ಭಕ್ತಿಯು. ಕೇಳಯ್ಯ ಎನ ಮಾತು ಪಾರ್ಥನೆ ಗೀತದರ್ಥವ. ಕೃಷ್ಣ ತೋರಿಸೋ ನಿನ್ನ ವಿಭೂತಿ ರೂಪ ಇಷ್ಟ ಪೂರ್ತಿ ಆಗಲನಿಗೆ ಶ್ರೀಪ. ರಾಮ ನಾನಯ್ಯ ರಾಜರ ಗುಂಪಿನಲ್ಲಿ ಸೋಮ ನಾನಯ್ಯ ತಾರಕ ಮಂಡಲದಲ್ಲಿ. ಅಕ್ಷರದೊಳಗೆ ಆಕಾರನು ಗುಣಸಾರನು ಪಕ್ಷಿಗಳಲ್ಲಿ ನಾನು ಗರುಡನು ಸಕಲ ಜಾತಿಗಳಲ್ಲಿ ಶ್ರೇಷ್ಠತನದಲ್ಲಿ. ಎನ್ನ ರೂಪ ತಿಳಿಯಲ್ಲಿ ತೋರಿಸೋ ಶ್ರೀಕೃಷ್ಣ ನಿನ್ನ ರೂಪ ನಾನಾ ರೂಪ. ಅರ್ಜುನ ನೋಡೋ ರೂಪ ಕಂಡನು ತನ್ನನ್ನು ಸಹಿತದಿ ಹರಿ ದೇಹದಿ.
ಬ್ರಹ್ಮಾಂಡಗಳಲ್ಲಿ ಕೇಳೆಯ ಎನ ಮಾತು ಪಾರ್ಥನೆ ಗೀತದರ್ಥವ ಕ್ಷರ ಅಕ್ಷರ ಎರಡು ಕೂತು ಮನು ಘೋರ ನರಕದ ಲೋಭಕಾಮನು ನಾನು ಸಾರದಾನವು ಸಜ್ಜನರ ಹಸ್ತದಲ್ಲಿ ಭೂರಿ ದಕ್ಷಿಣ ನೀರು ಸತ್ಪಾತ್ರರಲ್ಲಿ ಸರ್ವದಾನಕ್ಕಿಂತ ಎನ ಭಕ್ತಿ ಕೇಳೋ ಶಕ್ತಿ ಮಾಡಯ್ಯ ವಿರಕ್ತಿ ಕೃಷ್ಣ ಹರಣವಾಯ್ತು ನಿನ್ನಿಂದ ಮೋಹ ಎನ್ನಿಂದ ಬಹು ಸುವಾಕ್ಯದಿಂದ ಕೃಷ್ಣ ಭೀಮಾರ್ಜುನರ ಸಂವಾದ ಮಹಾಸುಖಪ್ರದ ಧೃತ ರಾಷ್ಟ್ರ ಕೇಳಿದ ಬಲ್ಲೆನು ವ್ಯಾಸರ ದಯದಿಂದ ಮನಸ್ಸಿನಿಂದ ಕೃಷ್ಣ ಅಲ್ಲೇ ಜಯವೆಂದ ಕೇಳೆಯ ಎನ ಮಾತು ಪಾರ್ಥನೆ ಗೀತದರ್ಥವ ಕೇಳೆಯ ಎನ ಮಾತು ಪಾರ್ಥನೆ ಗೀತದರ್ಥವ ಭಗವಂತ ಕೃಷ್ಣ